ಯಬ್ಬೇ ಫುಲ್ ಎನರ್ಜಿಯಲ್ಲಿ ಕಂಟೆಂಟ್ ಅಂತ ಹೊರಟೆ, ಅಷ್ಟರಲ್ಲಿ ಮಳೆ ಸ್ಟಾರ್ಟ್ ಆಯಿತು. ಆದರೂ ನಮ್ಮ ಪಾಲಿಸಿ ಏನು ಅಂತ ಹೇಳಿದ್ರೆ, ನೇಚರು ನಮಗೆ ತುಂಬ ಫೇವರಬಲ್ ಆಗಿರುತ್ತೆ, ನಾವು ಅದಕ್ಕೆ ತುಂಬ ರೆಸ್ಪೆಕ್ಟ್ ಕೊಡ್ತೀವಿ. ಆದರೂ ಕೆಲವು ಸತಿ ಮಳೆ ಹೊಡೆದ್ರೂ ನಾವು ಬಿಟ್ಕೊಡಲ್ಲ, ಆ್ಯಕ್ಟಿವಿಟೀಸು ಮಾಡ್ತೀವಿ, ಎಲ್ಲನೂ ಮಾಡ್ತೀವಿ. ಈವನ್ ಇವಾಗ ಅಡುಗೆನೂ ಅಷ್ಟೇ ಸ್ಟಾಪ್ ಮಾಡೋ ಸೀನೇ ಇಲ್ಲ. ನಮ್ಮ RNR ನಾವು ಮಳೆಯಲ್ಲೇ ನಡೆಸಿದ್ದು. ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್, ದಿಸ್ ಇಸ್ ಭಜನ್ ಬೋಪಣ್ಣ. ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ಲೈಕನ್ ಕ್ಲಿಕ್ ಮಾಡೋಕ್ಕೆ ಮರಿಬೇಡಿ. ಕಾಯ್ತಾ ಇದ್ದಾರೆ, ಹೇಳ್ತಾರೆ ಅಂತ. ಸೂಪರ್, ಥ್ಯಾಂಕ್ ಯು. ಅಲ್ಲಿಂದ ಇವಾಗ ಈ ಒಂದು ಕಂಟೆಂಟ್ ಏನು ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ಫಸ್ಟ್ ಕರೆದು ಬಿಡುವ ನನ್ನ ಬೆಟರ್ ಆಫ್ ಅರ್ಧಾಂಗಿ, ನನ್ನ ಹೆಂಡತಿ. ಓಕೆ, ಕೋಕ್, ನಿನಗೆ ನಾನು ಒಂದು ರಿಂಗ್ ಕೊಡಬೇಕು ಅಂತ ಇದ್ದೆ. ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ. ಕೊಟ್ಟಿಲ್ಲ. ನಾವು ಜೂಮ್ ರಿಂಗ್ ಹತ್ತಿದ್ದಕ್ಕೆ ನಾನು ಡೈಮಂಡ್ ರಿಂಗ್ ಕೇಳಿದ್ದೆ, ಕೊಟ್ಟಿಲ್ಲ, ಇನ್ನೂ ಕೊಡ್ಸಿಲ್ಲ. ಡೈಮಂಡ್ ರಿಂಗ್ ಕೊಟ್ಟಿದ್ದೀನೋ ಇಲ್ಲೋ ಗೊತ್ತಿಲ್ಲ. ಇವತ್ತು ನಿನಗೋಸ್ಕರ ಒಂದು ರಿಂಗ್ ಮಾಡಿಸ್ತಾ ಇದ್ದೀನಿ. ಒಂದಲ್ಲ ಎರಡಲ್ಲ, ಮಲ್ಟಿಪಲ್ ರಿಂಗ್ಸು. ಲ್ಯಾಟ್ರಿ ಆಯಿತಾ? ಅದು ಮಾಡೋಕ್ಕೆ ಅಂತ ಬರ್ತಾ ಇದ್ದಾರೆ ನನ್ನ ಟೀಮ್ ಮೇಟು ಮಿಸ್ಟರ್ ನವೀನ್. ತುಂಬ ಫೇಮಸ್ ಆಗಿಬಿಟ್ಟಿದ್ದಾರೆ. ಮೊನ್ನೆ ಒಂದು ನಮ್ಮ ಕೇರಳ ಬ್ಲಾಗರ್ಸ್ ಬಂದು ಅವ್ರು ಏನೋ ಒಂದು ವೀಡಿಯೋ ನೋಡಿ, ಅವ್ರದ್ದು ಚೆನ್ನಾಗಿದೆ, ಏನೋ ಒಂದು ಕಾಮಿಡಿ ಅಂತ ಮಾಡಿದ್ರು, ಫುಲ್ ಫೇಮಸ್ಸು. ಸ್ಮೈಲ್ ನೋಡ್ಬಿಟ್ಟು ಇವ್ರನ್ನ ಕೇಳ್ತಾ ಇದ್ದಾರಂತೆ, ಯಾರು ಅಂತ. ನಿನ್ನ ಸ್ಮೈಲ್ ಏನು, ಯಾರ್ದು ಸ್ಮೈಲ್ ನಿನಗೆ ಡೆವಲಪ್ ಆಗಿರೋದು? ಅಮ್ಮಂದು ಕ್ಯೂಟ್ ಸ್ಮೈಲ್. ಇಲ್ಲೆಲ್ಲ ಸ್ಕ್ವೀಸ್ ಮಾಡ್ಕೊಂಡು ಸ್ಮೈಲ್ ಮಾಡ್ತಾನೆ, ಹಾರ್ಟಿಂದ ಸ್ಮೈಲ್ ಮಾಡ್ತಾನೆ. ಆಯಿತಾ? ರೋಷನ್ ಇವತ್ತೇ ನಕ್ಕಿದ್ದು. ಓಕೆ, ಆಮೇಲೆ ಈ ಒಂದು ಕಂಟೆಂಟ್ ಶೂಟ್ ಮಾಡಲಿಕ್ಕೆ ನನಗೆ ತುಂಬ ಸಪೋರ್ಟ್ ಮಾಡ್ತಾ ಇರುವಂಥ ವ್ಯಕ್ತಿ ಅಂದರೆ ನೋಡಿ, ಇಲ್ಲಿ ಆದರ್ಶ ವ್ಯಕ್ತಿ. ಅಂಬ್ರೆಲಾ ಮ್ಯಾನ್ ಅಲ್ಲ ಕೋಕ್, ಸಾಗರು. ಆದರೆ ಸಾಗರು ಏನು ಅಂತ ಹೇಳಿದ್ರೆ, ಛತ್ರಿ ತರಬೇಕಾದ್ರೆ ಇವ್ರಿಗೆ ತುಂಬ ಇಷ್ಟ ಆಗಿದ್ದು, ಇಷ್ಟು ಕೇರಿಂಗ್ ಅಲ್ಲ ನನಗೆ ಅಂತ. ಆಮೇಲೆ ಗೊತ್ತಾಗಿದ್ದು ಎಣ್ಣೆಗೆ ತಂದಿದ್ದು ಅಂತ. ದೇವ್ರು ನಿಂಗೆ ಒಳ್ಳೇದು ಮಾಡ್ತದ, ಯಾಕಂದ್ರೆ ಎಣ್ಣೆಗೆ ಬಿದ್ದರೆ ಚಟಪಟ ಅಂತ ಹೇಳುತ್ತೆ ಅಂತ. ಆದ್ರೂ ಸಾಗಿ ಮಳೆ ಬಂದಾಗ ನೀನ್ ನನಗೆ ಕೊಡೆ ಹಿಡಿತೆ, ಇದಕ್ಕೆ ಕೊಡೆ ಹಿಡಿತೆ. ಹೇಳು, ಯಾರಿಗೆ ಹಿಡಿಯೋದು? ಇಬ್ರ. ನನಗೆ ಇಡಬೇಡ, ಎಣ್ಣೆಗೆ ಮತ್ತೆ ಮ್ಯಾಮಿಗೆ ಅಂತ. ಹ್ಯಾಟ್ಸ್ ಅಪ್ ಟು ಯು. ಯಾರು ಮಾಡಕ್ ಸಾಧ್ಯ ಆಗಲ್ಲ. ಸರಿ, ಈಗ ಏನ್ ಮಾಡಕ್ ಹೊರಟಿದೀವಿ ನವೀನ್ ಅವರೇ? ಹೋಮ್ ಮೇಡ್ ಆನಿಯನ್ ರಿಂಗ್ಸ್. ಅಂದ್ರೆ ಈರುಳ್ಳಿನ ಒಂದು ಮರಲ್ಲೇ ಬೆಳೆದಿರೋದು. ಹೌದು, ಹೋಮ್ ಮೇಡ್. ಈ ಮನೆಯಲ್ಲಿ ಇರೋ ಈರುಳ್ಳಿದ್ದು ಆನಿಯನ್ ರಿಂಗ್ಸ್. ಓಕೆ, ಆದರೆ ಸಾಗರ್, ನಾನು ಚಂಡಿ ಆದ್ರೂ ಪರವಾಗಿಲ್ಲ, ನನ್ನ ಹೆಂಡತಿ ಚಂಡಿ ಆದ್ರೂ ಪರವಾಗಿಲ್ಲ, ನಮ್ಮ ಎಣ್ಣೆ ಮಾತ್ರ ಚಂಡಿ ಆಗ್ಬಾರ್ದು. ಓಕೆ, ನನಗಂತೂ ಈ ಜೀವನವೇ ಬೇಸರ ಆಗೋಗ್ಬಿಟ್ಟಿದೆ. ರೆಡಿನಾ? ಚಾಲೆಂಜ್ ತಗೋಬೇಕು. ಓಕೆ, ಐ5 ಯಾವ ಹೇಳ್ಕೊಡ್ಲಿ ಅಂತ. ಓಕೆ, ಸೂಪರ್. ಈಗ ಫಸ್ಟ್ ಏನು ಮಾಡಬೇಕು? ಓಕೆ, ಎಲ್ಲ ಬೇಕಾಗಿರುವ ಸಾಮಗ್ರಿಗಳು. ಏನೇನು ಸಾಮಗ್ರಿಗಳು? ಆನಿಯನ್ ರಿಂಗ್ಸ್, ಈ ಥರ ಹೋಮ್ ಮೇಡ್ ಆನಿಯನ್ ರಿಂಗ್ಸ್ ಕಟ್ ಮಾಡ್ಕೊಳ್ಬೇಕು. ಸೂಪರು. ಆಮೇಲೆ ಮೈದಾ, ಸ್ವಲ್ಪ ಕಾರ್ನ್ಫ್ಲವರ್. ಓಕೆ, ಅಲ್ಲ ಮೈದಾ ಇಷ್ಟು ಬೇಕಾ? ಸ್ವಲ್ಪ ಹಿಟ್ಟು ಸ್ವಲ್ಪ ಜಾಸ್ತಿ ಬೇಕು. ಹಾಗೆ. ಓಕೆ. ಈ ಕಾರ್ನ್ಫ್ಲವರು, ಇದು ಪೆಪ್ಪರ್, ಆರಿಗಾನ್, ಸಾಲ್ಟ್, ಇದು ಕಾಶ್ಮೀರ್ ಚಿಲ್ಲಿ. ಸಾಗರ್ ಹೋಗಿದ್ದಾನೆ ಕಾಶ್ಮೀರ್ಗೆ, ಇನ್ನೂ ತಂದಿಲ್ಲ. ಅದಕ್ಕೆ ನಾರ್ಮಲ್ ಚಿಲ್ಲಿ ಆಯ್ತಾ ಇಲ್ಲಿ ಇಟ್ಟಿದ್ದೀನಿ. ಇದಕ್ಕೆ ಕಾಶ್ಮೀರ್ ಚಿಲ್ಲಿ. ಸಾಗರ್, ಇದೆಲ್ಲಿ ಸಿಗುತ್ತೆ ಸಾಗರ್? ಇದು ಕಾಶ್ಮೀರದಲ್ಲಿ. ಪಕ್ಕಾ ಶಿಷ್ಯ ಅಂದರೆ ನಂದು ಅವನೇ. ಎಷ್ಟು ಆನೆಸ್ಟ್ ಅಂತ ಹೇಳಿದ್ರೆ, ಮೊನ್ನೆ ಸ್ವಿಮ್ಮಿಂಗ್ ಪೂಲಿಗೆ ಆರಕ್ಕೆ ಒಂದು ಕಂಟೆಂಟ್ ಮಾಡುವಂತ ಶೂಟ್ ಮಾಡಿದೆ. ಎಲ್ಲ ಒಂದು ಕಡೆ ಬಿದ್ದರೆ ನೀನು ಅಪೋಸಿಟ್ ಕಡೆಗೆ ಬೀಳಬೇಕು ಅಂತ ಹೇಳ್ದಂಗೆ ಫಾಲೋ ಮಾಡಿದೆ, ಅಪೋಸಿಟಿಗೆ ಬಿದ್ದ. ನೆಕ್ಸ್ಟ್ ಕಂಟೆಂಟ್ ಶೂಟ್ ಮಾಡಬೇಕಾದ್ರೆ ಎಲ್ಲರೂ ಒಂದು ಸ್ಟೈಲಾಗಿ ಬಿದ್ದರೆ ಇವನು ನೋಡಿದ್ರೆ ಮೆಲ್ಲ ಇಳಿತಾ ಇದ್ದಾನೆ. ಸೊ ಕಂಟೆಂಟ್ ನ್ಯಾಚುರಲ್ ಆಗಿ ಕೊಡ್ತಾನೆ. ಓಕೆ, ಬನ್ನಿ ಇವಾಗ ಕಂಟೆಂಟ್ ಸ್ಟಾರ್ಟ್ ಮಾಡುವ. ನೀವು ಸಪೋರ್ಟ್ ಮಾಡಿ, ನಮಗೆ ನಿಮ್ಮ ಪ್ರೇಯರ್ಸ್ ಇರಲಿ, ನಮ್ಮ ಈ ಕಂಟೆಂಟ್ ಮುಗಿಲಿ ಅಂತ. ನಮ್ಮ ಶೆಫಿಗೂ ಸ್ವಲ್ಪ ಛತ್ರಿ ಹಿಡ್ಕೊ ಸಾಗರ್. ಇನ್ನೊಂದು ಛತ್ರಿ ತೊಗೊಂಬಂದಿರೋದು. ಹಾಂ, ಓಕೆ, ರೆಡಿ. ಓಕೆ, ಫಸ್ಟ್ ಮೈದಾ. ಇಷ್ಟು ಮೈದಾನ ಅಷ್ಟು ಬೇಕಾ? ಹೊಗೆ ಏನಾಗ್ತಿದೆ ಅಂತ ಗೊತ್ತಿಲ್ಲ. ವಿ ಹ್ಯಾವ್ ನೋ ಐಡಿಯಾ. ಹೊಗೆ ಆದರೂ ಏನೋ ಟ್ರೈ ಮಾಡ್ತಾ ಇದ್ದಾನೆ. ಸೊ ಓಮನು ಹಿಂಗೆ ಮಾಡ್ತೀಯಾ? ಅಪ್ಪು, ಇದೇ ಫಸ್ಟ್ ಟೈಮ್ ಟ್ರೈ ಮಾಡ್ತಿರೋದು ವಿಡಿಯೋಕ್ಕೆ. ಯಬ್ಬೇ
ಇದುವರೆಗೂ ಟ್ರೈ ಮಾಡಿದ್ವಿ, ಜಸ್ಟ್ ನೋಡ್ತಾ ಇದ್ದೆ. ದೇವ್ರೆ ಯಾವ್ದು ನೀವು ಮಳೆ ನಿಲ್ಸಿಲ್ಲ ಅಂದ್ರೂ ಪರವಾಗಿಲ್ಲ ದೇವ್ರೆ, ನಮ್ಗೆ ಬೇಜಾರು ಮಾಡ್ಕೊಳ್ಳಲ್ಲ. ಬಟ್ ಈ ಕಂಟೆಂಟ್ ಒಂದು ಚೆನ್ನಾಗಿ ಬರಲಿ ದೇವ್ರೆ, ಯಾಕಂದ್ರೆ ತುಂಬ ಬಿಲ್ಡಪ್ ಕೊಟ್ಬಿಟ್ಟಿದ್ದೀನಿ. ಆ ಡೈಮಂಡ್ ರಿಂಗ್ ಅಂತೂ ಕೊಡೋಕ್ಕಾಗಿಲ್ಲ, ಅಟ್ಲೀಸ್ಟ್ ಆನಿಯನ್ ರಿಂಗ್ ಆದರೂ ನನ್ನ ಹೆಂಡ್ತಿಗೆ ತಿನ್ನಿಸು ಅಂತ ಒಂದು ಆಸೆ. ಓಕೆ ಮಾಡಿ, ಏನು ಮಾಡೋದು. ಕಾರ್ನ್ಫ್ಲವರ್. ನಾವು ಯೂಶಲಿ ಮೈದಾ ಕಮ್ಮಿ ತಿನ್ನೋದು. ಸಾಗಿ ನೋಡ್ಕೊ ಸಾಗಿ. ಹಾಂ, ಸೊ ಮಾರಲ್ ಆಫ್ ದ ಸ್ಟೋರಿ ತಂದಿರೋದನ್ನೆಲ್ಲ ಹಾಕ್ಬೇಕಾ ಅಷ್ಟೇ? ಸರಿ. ರುಚಿಗೆ ತಕ್ಕಂತೆ ಉಪ್ಪು. ರುಚಿ ತಕ್ಕಂಗಿತ್ತ. ಇದು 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 ಬೇಕಾಗಿರೋದು. ಇದು ಈಗ ನಿಮಗೆ ರುಚಿಗೆ ತಕ್ಕಂತೆ ಖಾರ. ಆದರೆ ನನಗೆ ಇಷ್ಟ ಆಗಿದೆ ಏನು ಅಂತ ಗೊತ್ತಾ, ನೋಡಿಲಿ ಈ ಥರ ಫೋರ್ಕ್ ಎತ್ಕೊಳ್ಳಿ. ಫೋರ್ಕ್ ಎತ್ಕೊಂಡು ಇದೊಂದು ಮೆಜರ್ಮೆಂಟ್ ನೀವು ಮನೇಲಿ ಪ್ರಾಕ್ಟೀಸ್ ಮಾಡಿ. ಹಿಂಗೆ ನೋಡಿ ನೋಡಿ, ಇಲ್ಲಿ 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 ನೋಡಿ, ರುಚಿಗೆ ತಕ್ಕಂತೆ ಉಪ್ಪು ನೋಡಿ, ಹಿಂಗೆ ಹಿಂಗೆ ಅದು ಎಷ್ಟು ಸತಿ ಬಾಚ್ಕೋಬೇಕು. ಈ JCB ಎಲ್ಲಾದರೂ ಸ್ವಲ್ಪ ಸಪೋರ್ಟ್ ಇರುತ್ತೆ. ಈ ಫೋರ್ಕಲ್ಲಿ ಫಸ್ಟ್ ಟೈಮ್ ಆಗ್ತಾ ಇರೋದು ಇದು. ಆಯಿತು ತೆಕೋ. ನಮ್ಮ ಮೊದಲ ಸಲ ಮಾಡ್ತಿರೋದಲ್ಲ ಕಂಟೆಂಟ್. ಮೊದಲ ಸಲ ಅದೇನೋ ಹಾಡಿದೆಯಲ್ಲ, ಮೊದಲ ಸಲ. ಸೂಪರ್. ಮಳೆ ಬರ್ತಾ ಇದೆ, ನೀರು ಹಾಂ ಹೌದು, ಸ್ವಲ್ಪ ಹಿಂಗೆ ಹೊರಗಡೆ ಹಿಡಿದ್ರೆ ಅದು ಆಟೋಮೆಟಿಕ್ ಬೀಳುತ್ತೆ. ಆಮೇಲೆ ಕೆಲವು ಕಂಟೆಂಟ್ನ ತುಂಬ ಸೀರಿಯಸ್ ಆಗಿ ತಗೋಬೇಡಿ ಆಯ್ತಾ, ಯಾರನ್ನ ಫಾಲೋ ಮಾಡಬೇಡಿ, ಅದೆಲ್ಲೋ ಹೋಗ್ಬಿಡುತ್ತೆ. ಬಟ್ ಆದರೂ ಚೆನ್ನಾಗಿ ಬಂದರೆ ನಾನೇ ಹೇಳ್ತೀನಿ, ನೀವು ಫಾಲೋ ಮಾಡಿ. ಏನ್ ನೀರು ಹಾಕ್ತಾರೆ. ಜಾಸ್ತಿ ಆಯ್ತು. ಇದರಲ್ಲಿ ನೀರಿದೆ. ಸಾಗರ್ ಛತ್ರಿ ಆ ಕಡೆ ಈ ಕಡೆ ಮಾಡ್ಕೊಂಡು ಅದು ನೀರು ಬೀಳ್ತಾ ಇದೆ. ಫೈರ್ ಮಾಡು, ಫೈರ್ ಮಾಡು ಸಾಗಿ. ಮಲ್ಟಿ ಟಾಸ್ಕಿಂಗ್ ಕೊಡಬೇಕು, ಸಾಗರಿಗೆ ಕೊಡ್ಬಾರ್ದು ಪಾಪ ಅವನು. ಸೂಪರ್. ಮಳೆ ಬಂದರೂ ಬಿಟ್ಕೊಡೋದವರು ನಾವು ಅಲ್ಲ ನವೀನ? ಹೌದು ಸರ್. ಆದರೆ ಆಮೇಲೆ ಹೇಳೋಂಗಿಲ್ಲ, ಮಳೆ ಹೊಡೆದಿದ್ದಕ್ಕೆ ಅದು ಸ್ವಲ್ಪ ನೀರಾಗೋಯ್ತು ಹಾಗೆ ಹೀಗೆ ಅಂತ. ಮಳೆಗೆ ಬಿಸಿ ಬಿಸಿ ಮಳೆಗೆ ಬಿಸಿ ಬಿಸಿ ಓ ತಿನ್ನಬೇಕು. ಹೌದು, ಒಂದು ಒಳ್ಳೆ ಟೀ ಅಥವಾ ಕಾಫಿ ಇದು ಸಿಕ್ಕಿದ್ರೆ ಸ್ವರ್ಗ. ಅಲ್ಲ, ಎಲ್ಲ ಅದ್ರೊಳಗಡೆ ಹಾಕಿದ್ರೆ ಆಮೇಲೆ ತೆಗೆದು ಹಾಕ್ಬೋದಲ್ಲ. ಇಲ್ಲ ಅಂತ. ಈಗ ಎಣ್ಣೆ ಆರಕ್ಕೆ ಸ್ಟಾರ್ಟ್ ಆಗುತ್ತೆ. ಆ್ಯಕ್ಚುಲಿ ಅವನು ಶೆಫ್ ಅಲ್ಲ, ಏನೂ ಅಲ್ಲ, ಬಟ್ ಹೈಜಿನಿಕ್ ಆಗಿ ಮಾಡ್ತಾ ಇದ್ದಾನೆ ಅಷ್ಟೇ, ಪ್ಲಾಸ್ಟಿಕ್ ಗಿಸ್ಟಿಕ್ ಹಾಕೊಂಡು. ಆದರೆ ಮೇನ್ ಟೇಸ್ಟ್ ಬರುತ್ತೆ ಅಂತ ಹೇಳೋದೇ ಈ ಹೊತ್ತಿನ ವಿಶೇಷ ಅಲ್ಲ. ಉಪ್ಪು ನೋಡಿಲ್ಲ, ಖಾರ ನೋಡಿಲ್ಲ. ನಮ್ಮ ಶೆಫ್ ಹೆಂಗೆ ಅಂದ್ರೆ ಸರ್, ಉಪ್ಪು ಖಾರ ಟೇಸ್ಟ್ ಮಾಡೋದಿಲ್ಲ, ಸ್ಮೆಲ್ಲಲ್ಲೇ ಕಂಡುಹಿಡ್ತಾರೆ. ಹೌದು, ಈ ಶೆಫ್ ಹೌದು. ನೀನು ಹಂಗೇನಾ? ಕರೆಕ್ಟ್ ನೀರು ಅಲ್ಲಿ ನೀರು ಹಾಕೊಳ್ಳಿ, ಇಲ್ಲಿದೆ ನೀರು, ಏನು ಪ್ರಾಬ್ಲಮ್ ಇಲ್ಲ ಸಾಗರ್, ನೀನು ಕರೆಕ್ಟಾಗಿದೆಯಾ. ಜನರು ಸರಿ ಇಲ್ಲ, ಸುತ್ತಮುತ್ತ ಇರೋರು ಸರಿ ಇಲ್ಲ ಅಲ್ಲ ಅಲ್ಲ ಸಾಗರ್? ಆಗಿದೆ. ರೆಡಿ ಓ ಸೂಪರ್. ರಿಂಗು ರೆಡಿ ಆಯಿತು. ಸರಿ, ಇದು ಮ್ಯಾಮಿಗೆ ರಿಂಗ್ ಆಗಲ್ಲ, ಬಳೆ ಆಗುತ್ತೆ. ಹೌದು, ರಿಂಗ್ ಆಗಲ್ಲ, ಇದು ಬಾಳೆ. ನಾನು ಕೇಳಿದ್ ರಿಂಗು, ನಂಗೆ ಬಳೆ ಬೇಡ. ನಿಮಗೆ ರಿಂಗ್ ಹಾಕ್ಕೊಡ್ತೀನಿ. ನಂಗೆ ಬಳೆ ಬೇಡ, ನಾನು ಕೇಳಿದ ಡೈಮಂಡ್ ರಿಂಗು. ಮ್ಯಾಮ್ ಎಲ್ಲ ರಿಂಗೇ ಮ್ಯಾಮ್, ಅದು ರೌಂಡ್ ಇದೆ, ರಿಂಗು ರೌಂಡ್ ಇರುತ್ತೆ ಮ್ಯಾಮ್. ಹೌದು, ಬೆಳ್ಳಗಾಗಬೇಕು. When there is a challenge in life, face it. ಅಷ್ಟೇ ಅಲ್ಲಕ್ಕೋ? ಅಲ್ಲ, ಸಾಗರ್ ಹೇಳ್ತಾನೆ, ಸಾಗರ್ ಇದರಲ್ಲಿ ಸಾಗರ್ when there is a challenge, face it. Yes. ಅಲ್ಲ, ಪ್ರೆಸೆಂಟೇಷನ್ ಇರೋ ಪ್ಲೇಟಲ್ಲಿ, ಎಲೆಯಲ್ಲಿ ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ. ಅಲ್ಲ, ನಾನು ಎಲ್ಲ ಶೆಫಿಗೆ ಅಂದರೆ ಅವ್ರು ಅಡುಗೆ ಮಾಡುವಾಗ ನೋಡಿದೆ, ಒಟ್ಟಿಗೆ ಹಾಕ್ತಾರೆ, ಒಟ್ಟಿಗೆ ತೆಗಿತಾರೆ. ನಿಂದು ಇನ್ಸ್ಟಾಲ್ಮೆಂಟಲ್ಲಿ ಆಗ್ತಾ ಇದೆಯಾ? ಇದೇನು ಕತೆ? ಈಗ ಇದನ್ನ ನೀವು ಸಪ್ರೇಟಾಗಿ ಒಳಗಡೆ ಸೆಲೆಕ್ಟ್ ಮಾಡಬೇಕಾ? ನೋಡಿ, ಇಲ್ಲೇ ರ್ಯಾಂಡಮ್ ಪ್ರೆಸೆಂಟೇಷನ್ನು. ಹಾಂ, ಸಾಗಿ ಇರ್ಕೋಗಿ ಸಾಗಿ ಕೈಯಲ್ಲಿ ಹಂಗೆ. ಕ್ರಿಯೇಟಿವಿಟಿ ಲೆವೆಲ್ ನೋಡಿ ನಮ್ಮ ಸಾಗರ್ದು.
ಬೆಂದಿದೆ ಅಂತ ಹೆಂಗ್ ಗೊತ್ತಾಗುತ್ತೆ ನವೀನ್? ಅದು ಕಲರ್ ಇರ್ತದೆ, ಗೋಲ್ಡನ್ ಗೋಲ್ಡನ್ ಕಲರ್. ಗೋಲ್ಡ್ ರಿಂಗ್. ಓಕೆ ಹಾಂ, ಕೋಕ್ ಬಿಸಿ ಬಿಸಿ ರಿಂಗ್ ಹಾಕ್ಬಿಡ್ಲ ಕೈಗೆ, ಬೆರಳಿಗೆ. ಓಕೆ ಸೂಪರ್. ಅಲ್ಲಿಗೆ ಲುಕ್ ವೈಸು ಚೆನ್ನಾಗಿದೆ, ಸೂಪರ್ ಆಗಿದೆ. ಟೇಸ್ಟ್ ವೈಸ್ ಮಾತ್ರ ಕೇಳಬೇಡಿ. ನಿಮ್ಗೆ ನಂಬಿಕೆ ಇದೆಯಲ್ಲ? ಇದಕ್ಕಿಂತ ಮುಂಚೆ ಟ್ರೈ ಮಾಡಿದ್ಯಾ ಇದು? ಇಲ್ಲ, ಫಸ್ಟ್ ಟೈಮ್. ಅವನು ಯೂಟ್ಯೂಬಲ್ಲಿ ನೋಡ್ಬಿಟ್ಟು ಡೈರೆಕ್ಟಾಗಿ ನಮ್ಮಲ್ಲಿ ಅಲ್ಲ, ಯೂಟ್ಯೂಬ್ ನೋಡಿ ಅಡಿಗೆ ಮಾಡಿ ಹಾಕೋದು ಒಳ್ಳೇದು. ಯೂಟ್ಯೂಬ್ ನೋಡಿ ಡ್ರೈವಿಂಗ್ ಮಾಡ್ಕೊಂಡು ಬರ್ತೀನಿ, ಕರ್ಕೊಂಡು ಹೋಗ್ಬಿಡ್ತೀನಿ ಅಂತ ಕರ್ಕೊಂಡು ಹೋಗ್ಬಿಡ್ಬೇಡ. ಡ್ರೈವಿಂಗ್ ಬರುತ್ತಲ್ಲ? ಬರಲ್ಲ? ಲೈಸೆನ್ಸ್ ಇದೆ ನಮ್ಮಲ್ಲಿ. ಡ್ರೈವಿಂಗ್ ಯೂಟ್ಯೂಬ್ ನೋಡ್ಕೊಂಡು ಡ್ರೈವ್ ಮಾಡೋರು ಇದ್ದಾರೆ ಕೆಲವರು. ಅಲ್ಲಗೋ ಅದ್ಯಾರು ಮಾಡಿದ್ರು? ಇದು ಕಾಕ್ಟೈಲ್ ಸಾಸ್ ಅಂತ ಅದ್ಯಾರು ಮಾಡಿ ಸರ್? ಇದ್ದಾರೆ ನಮ್ಮಲ್ಲಿ. ಯೂಟ್ಯೂಬ್ ನೋಡ್ಕೊಂಡು ಡ್ರೈವಿಂಗ್ ಮಾಡ್ತಾರೆ ಅವರು. ಏನು ಮಯೋನೀಸ್ ವಿತ್ ಮೈನಸ್ಸು ಇದೆಯಲ್ವಾ, ಮಿಕ್ಸ್ ಮಾಡಿ ಮತ್ತು ಸ್ವಲ್ಪ ಸಾಲ್ಟು, ಸ್ವಲ್ಪ ಕಾಶ್ಮೀರಿ ಚಿಲ್ಲಿ ಇವ್ರದೇ ಮಯೋನೀಸ್. ಅದಕ್ಕೆ ಕಾಕ್ಟೈಲ್ ಸಾಸ್ ಅಂತ. ಕಾಕ್ಟೈಲ್ ಸಾಸ್. ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ. ಓಕೆ ನೈಸ್. ಇಲ್ಲಿ ಮಾಡೋದ್ಕಿಂತ ಅಲ್ಲಿ ಮಾಡೋದು. ಓಕೆ ಹೋಗಿ ನಿನಗೋಸ್ಕರ ಒಂದು ರಿಂಗ್ ತೆಗೋ. ಈ ಥರ ಹುಡುಗೆಲ್ಲ ಬರ್ತಾ ಇದೆ. ಈ ಒಂದು ಕಂಟೆಂಟ್ಗೆ ತುಂಬ ಚಾಲೆಂಜಸ್ ಆಗಿದೆ. ಏನು ಇದು? ಏನು ಸಾಸು? ಕಾಕ್ಟೈಲ್ ಸಾಸ್. ನಾನು ಫಸ್ಟ್ ಟೈಮ್ ಕೇಳಿದ್ದು. ನಾವು ಫಸ್ಟ್ ಟೈಮ್ ಮಾಡ್ತಿರೋದು. ನಾನು ಕೇಳಿ ತಿಂತಾ ಇರೋದು, ನೋಡ್ತಾ ಇರೋದು ಮೊದಲನೇ ಸಲ. ಕಾಕ್ಟೈಲ್ ಸಾಸ್ ಚೆನ್ನಾಗಿದೆ. ಎಂತ ಟೇಸ್ಟ್ ಇದೆ? ಬಿಸಿ ಬಿಟ್ಟದಲ್ಲ ಹಾಗೆ ಬಿಸಿ ಸೂಪರಾಗಿದೆ. ಸಾಸ್ ಒಂದು ಸಕ್ಕತ್ತಾಗಿದೆ. ಆ್ಯಕ್ಚುಲಿ ಉಪ್ಪಿನ ಹಾಕ್ಬೋದಿತ್ತು. ಆ್ಯಕ್ಚುಲಿ ಈರುಳ್ಳಿ ಇರೋದೇ ಗೊತ್ತಾಗ್ತಾ ಇಲ್ಲ. ಹೌದು, ಈರುಳ್ಳಿ ಅಂತ ಗೊತ್ತಾಗ್ತಾ ಇಲ್ಲ. ಪಕೋಡ ಒಳ್ಳೆ ಮೆನ್ಯೂ. ತಗೊಳ್ಳಿ ಎಲ್ಲರೂ. ಸೂಪರ್ ಆಗಿದೆ. ಸೂಪರು. ಕೋಕ್ ಯಮ್ಮಿ. ಎಮ್ಮಿ. ವಾವ್ ಸೂಪರ್. ಅಯ್ಯೋ ಸಖತ್ತಾಗಿದೆ. ಸೂಪರ್ ಸಖತ್. ಏನು ಸ್ಟೈಲ್ ಅರ್ಬನ್ ಐದು. ಸೂಪರ್ ಸೂಪರ್. ಓಕೆ, ಅಲ್ಲಿಗೆ ಈ ಕಂಟೆಂಟ್ನ ಎಂಡ್ ಮಾಡ್ತಾ ಇದ್ದೀವಿ. ಸೊ ಚಾಲೆಂಜಿಂಗ್ ಇತ್ತಲ್ಲ ಇದೊಂದು ಕಂಟೆಂಟಲ್ಲಿ, ಆದರೂ ಮುಗಿಸಿದ್ದೀವಿ. ಸೊ ನೀವು ಟ್ರೈ ಮಾಡಿ ಮನೆಯಲ್ಲಿ. ಸಿಂಪಲ್ ರೆಸಿಪಿ, ಬ್ರೆಡ್ ಕ್ರಮ್ಸು ಸ್ವಲ್ಪ ಹಾಕೊಂಡು ಮಾಡಿದ್ರೆ ಆಲ್ಮೋಸ್ಟ್ ನಿಮಗೆ ಟೇಸ್ಟು ಸಖತ್ತಾಗಿ ಬರುತ್ತೆ. ಒನ್ಸ್ ಮೋರ್, ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ ಮರಿಬೇಡಿ. ನೀವು ಬಾಯ್. ಸೊ ಈ ಕಂಟೆಂಟ್ ನಾನು ಕ್ಲೋಸ್ ಮಾಡಲ್ಲ, ನವೀನ ಕ್ಲೋಸ್ ಮಾಡ್ತೇನೆ. ಪಾಪ ಏನೋ ಕಲ್ತು. ನವೀನ ಮತ್ತೆ